हेलो फ्रेंड्स एंड वेलकम टू कड़क सिनेमा। सद्य के इंडियन सिनेमा इंडस्ट्रियल मोस्ट हाइप्ड अथवा एक्सपेक्टेड सिनेमा अंद्रे अदु खंडिता केजीएफ मेकर्स एंड डायरेक्टर जोते आगि बर्तिरुवंत प्रभास अवर सलार सिनेमा। ಈ ವರ್ಷದಲ್ಲಿ ರಿಲೀಸ್ ಆಗಿರೋ ಅಥವಾ ಆಗ್ತಿರುವಂತಹ ಎಲ್ಲಾ ಸಿನಿಮಾಗಿಂತ ಸಲಾರ್ ಒಂದು ರೇಂಜ್ ಅಲ್ಲಿದೆ. ಇಷ್ಟು ದಿನ ನಮ್ಮ ಕನ್ನಡಿಗರು ಅಂದ್ರೆ ಕನ್ನಡ ಪ್ರೊಡ್ಯೂಸರ್, ಡೈರೆಕ್ಟರ್ ಮತ್ತು ಟೆಕ್ನಿಷಿಯನ್ ಸೇರ್ಕೊಂಡು ಮಾಡ್ತಿರುವಂತಹ ತೆಲುಗು ಸಿನಿಮಾ ಪ್ಲಸ್ ಇಂಡಿಯಾದ ಎಲ್ಲಾ ಲ್ಯಾಂಗ್ವೇಜ್ಗೂ ಡಬ್ ಆಗೋದ್ರಿಂದ ಖಂಡಿತ ಪ್ಯಾನ್ ಇಂಡಿಯಾ ಸಿನಿಮಾ ಆಗಿತ್ತು. ಬಟ್ ನಮ್ಗೆ ಕನ್ನಡಿಗರಿಗೆ ಒಂದು ಬೇಸರ ಆಯ್ತು. ಅಲ್ಲೋಗ್ ಮಾಡ್ತಿದ್ದಾರೆ ಅಂದ್ರು ಕೂಡ ಕನ್ನಡದ ಆಕ್ಟರ್ ಸಿನಿಮಾದಲ್ಲಿ ಯಾಕಿಲ್ಲ, ಅಟ್ಲೀಸ್ಟ್ ವಿಲನ್ ಆಗಿ ನಮ್ ಡಾಲಿ ಶ್ರೀಮುರುಳಿ ಅಥವಾ ಯಾರೋ ಒಬ್ರು ನಮ್ಮ ಇಂಡಸ್ಟ್ರಿ ಹೀರೋ ಅಲ್ಲಿ ಪಾರ್ಟ್ ಆಗಿದ್ದರೆ ಚೆನ್ನಾಗಿರ್ತಿತ್ತು ಅಂತ ನಮಗೆ ಅನಿಸ್ತಾ ಇತ್ತು. ಬಟ್ ಈಗ ಬರ್ತಿರೋ ಅಪ್ಡೇಟ್ಸ್ ಗಳ ಪ್ರಕಾರ ಸಲಾರ್ ಅಲ್ಲಿ ಕನ್ನಡಿಗರನ್ನ ಈಸಿಯಾಗಿ ನೋಡಬಹುದು. ಅಂಡ್ ಇದು ತೆಲುಗುವಿಂದ ಕನ್ನಡಕ್ಕೆ ಡಬ್ ಆಗಿ ಬಂದ್ರು ಕನ್ನಡದವ್ರು ಇರೋದ್ರಿಂದ ಆದ್ರೂ ನಮ್ಮವರೆಲ್ಲ ಕನ್ನಡದಲ್ಲೇ ನೋಡ್ತಾರೆ ಅನ್ನೋ ಒಂದು ನಂಬಿಕೆ ಹುಟ್ಕೊಂಡಿದೆ. ಫಸ್ಟ್ ಅವರೇ ಒಂದು ನ್ಯೂಸ್ ಅನ್ನ ಬಿಟ್ಕೊಟ್ಟಿದ್ರು, ನಮ್ಮ ಇಂಡಸ್ಟ್ರಿಯ ಭರವಸೆಯ ನಟ ನ್ಯೂ ಏಜ್ ಆಕ್ಟರ್ ಪ್ರಮೋದ್ ಅವರು ಸಲಾರ್ ಅಲ್ಲಿದ್ದಾರೆ ಅಂತ. ಪ್ರಮೋದ್ ಅವರ ಕ್ಯಾರೆಕ್ಟರ್ ಬಗ್ಗೆ ತುಂಬಾ ಹೇಳಿಲ್ಲ ಅಂದ್ರು ನೀಲ್ ಅವರು ಎಲ್ಲಾ ಕ್ಯಾರೆಕ್ಟರ್ಸ್ ನ ಕೂಡ ನೆನಪಲ್ಲಿ ಇರೋ ಹಾಗೆ ಪ್ರೆಸೆಂಟ್ ಮಾಡ್ತಾರೆ. ಇನ್ನು ಅಷ್ಟೇ ಅಲ್ಲ, ಈಗ ರೀಸೆಂಟ್ ಆಗಿ ದೇವರಾಜ್ ಅವರು ಕೂಡ ಸಲಾರ್ ದ ಸಾಗಾ ಟೀಮ್ ನ ಜಾಯ್ನ್ ಆಗಿದ್ದಾರೆ ಅಂತ ಕನ್ಫರ್ಮ್ ಮಾಡಿದ್ದಾರೆ. ಇಷ್ಟು ದಿನ ಎಲ್ರಿಗೂ ಒಂದ್ ಡೌಟ್ ಇತ್ತು, ಸಲಾರ್ ಎರಡು ಪಾರ್ಟ್ಗಳಲ್ಲಿ ಬರೋದು ನಿಜನಾ ಸುಳ್ಳ ಅಂತ. ಆದ್ರೆ ಈಗ ಅದಕ್ಕೆ ಬ್ರೇಕ್ ಸಿಕ್ಕಿದೆ. ಸಲಾರ್ ಖಂಡಿತವಾಗ್ಲೂ ಎರಡು ಪಾರ್ಟ್ಗಳಲ್ಲಿ ತಯಾರಾಗ್ತದೆ. ಮೊದಲನೇ ಪಾರ್ಟ್ ಅಲ್ಲಿ ದೇವರಾಜ್ ಅವರ ಪಾತ್ರ ಸ್ವಲ್ಪ ಚಿಕ್ಕದಾಗೇ ಇರುತ್ತಂತೆ, ಯಾಕಂದ್ರೆ ವಿಲನ್ಸ್ ಆಗಿ ಜಗಪತಿ ಬಾಬು ಮತ್ತು ಪೃಥ್ವಿರಾಜ್ ಜಾಸ್ತಿ ಟೈಮ್ ಇರ್ತಾರೆ. ಆದ್ರೆ ನಂತರದ ಪಾರ್ಟ್ ಅಲ್ಲಿ ನಾನ್ ಮೈನ್ ಆಗಿರ್ತೀನಿ, ಸೊ ಜಾಸ್ತಿ ಟೈಮ್ ನನ್ನ ಸ್ಕ್ರೀನ್ ಮೇಲೆ ನೋಡಬಹುದು ಅಂತ ಹೇಳಿದ್ದಾರೆ. ದೇವರಾಜ್ ಅವರನ್ನ ಮುಖ್ಯ ಪಾತ್ರದಲ್ಲಿ ನೋಡಿ ತುಂಬಾ ದಿನಗಳಾಗಿತ್ತು, ಅದರಲ್ಲೂ ದೊಡ್ಡ ಸಿನಿಮಾಗಳಲ್ಲಿ. ಶಿವಣ್ಣ ಶ್ರೀಮುರುಳಿ ಅವರ ಮಫ್ತಿ ಸಿನಿಮಾದಲ್ಲಿ, ಭರತನೇ ನೇನು ಅನ್ನೋ ಸಿನಿಮಾದಲ್ಲಿ ಮತ್ತು ಯಜಮಾನ ಸಿನಿಮಾಗಳಲ್ಲಿ ಅವರ ಇಂಪಾರ್ಟೆನ್ಸ್ ಎದ್ದು ಕಾಣ್ತಾ ಇತ್ತು. ಇನ್ನು ಈಗ ನೀಲ್ ಅವರ ವಿಲನ್ ಆಗಿ ದೇವರಾಜ್ ಬರ್ತಾರೆ ಅಂದ್ರೆ ನಮ್ಗೇನೋ ಒಂಥರ ಗೂಸ್ ಬಂಪ್ಸ್ ಬರ್ತದೆ, ಯಾಕಂದ್ರೆ ನಮ್ಮ ಡೈನಮಿಕ್ ಸ್ಟಾರ್ಗೆ ಡೈನಮಿಕ್ ಪಾತ್ರಗಳು ಕಡಿಮೆ ಆಗಿತ್ತು. ಆ ಗ್ಯಾಪ್ ನ ಸಲಾರ್ ಪಾರ್ಟ್ ಟು ಖಂಡಿತ ಫುಲ್ಫಿಲ್ ಮಾಡ್ತಿದೆ. ಇಷ್ಟೇ ಅಲ್ಲ, ಈಗಾಗಲೇ ಸಲಾರ್ ಖಂಡಿತ ನೀಲ್ ಯೂನಿವರ್ಸ್ ಅಥವಾ ಗ್ಯಾಂಗ್ಸ್ಟರ್ ಯೂನಿವರ್ಸ್ ಅಂತ ತುಂಬಾ ಸದ್ದು ಮಾಡ್ತಿದೆ. ಇನ್ನು ಯಶ್ ಅವರು ಈ ಸಿನಿಮಾಗೆ 10 ಡೇಸ್ ಆಕ್ಟ್ ಮಾಡಿದ್ದಾರೆ ಅಥವಾ ಮಾಡ್ತಾರೆ ಅನ್ನುವಂತಹ ಸುದ್ದಿಗಳು ಕೂಡ ಜೋರಾಗಿ ಓಡಾಡ್ತಾ ಇತ್ತು. ಅಂಡ್ ಯಶ್ ಕೂಡ KGF ನ ಲುಕ್ ಅನ್ನ 1 ವರ್ಷ ಆದ್ರೂ ಮೈಂಟೈನ್ ಮಾಡ್ತಿದ್ದಾರೆ, ಹಾಗಂದ್ರೆ ಖಂಡಿತ ಇದರಿಂದ ಏನೋ ಒಂದು ರೀಸನ್ ಇದ್ದೇ ಇರುತ್ತೆ. ಸೊ ಯಶ್ ಅವರು ಕೂಡ ಸಲಾರ್ ಪಾರ್ಟ್ 1 ಕ್ಲೈಮ್ಯಾಕ್ಸ್ ಅಲ್ಲಿ ಅಥವಾ ಸ್ಟಾರ್ಟಿಂಗ್ ಅಲ್ಲಿ ಬರುವಂತಹ ಸಾಧ್ಯತೆ ಇದೆ. ಮೊದಲಿಗೆ ಉಗ್ರಂ ನ ರೀಮೇಕ್ ಆಗಿ ಮಾರ್ಪಾಡಾಗಿದ್ದಂತಹ ಸಿನಿಮಾ ನಂತರ ಅದು ಎಲ್ರಿಗೂ ಗೊತ್ತಾದ್ಮೇಲೆ ಉಗ್ರಂ ವೀರಂ ಕತೆಗೆ ತಿರುಗಿತ್ತು. ಆದ್ರೆ KGF ಸೀರೀಸ್ ಗೆ ಸಿಕ್ಕಂತಹ ರೆಸ್ಪಾನ್ಸ್ ನೋಡಿ, ಒಂದು ಸಿನಿಮಾನ ಮತ್ತೆ 2 ಪಾರ್ಟ್ ಆಗಿ ಅದಕ್ಕೆ ಯೂನಿವರ್ಸ್ ಟೈಮ್ ಮಾಡುವಂತಹ ಪ್ಲಾನ್ ಮಾಡ್ತಾ ಇದಾರೆ, ಇದಲ್ವಾ ರಿಯಲ್ ಟೈಮ್ ಅಪ್ಗ್ರೇಡ್ ಅಂದ್ರೆ. ಖಂಡಿತ ಸಲಾರ್ ಈಗ ಉಗ್ರಂ ರೀಮೇಕ್ ಆಗಿ ಮಾತ್ರ ನಿಂತಿಲ್ಲ, ಅದು ತುಂಬಾ ದೊಡ್ಡದಾಗಿ ಬೆಳೆದಿದೆ. ಬರುವಂತಹ ಟೀಸರ್ ಅಥವಾ ಟ್ರೈಲರ್ ಅಲ್ಲಿ ಈ ಯೂನಿವರ್ಸ್ ಲಿಂಕ್ ಅನ್ನ ಇಟ್ಟಿದ್ರೆ ಮಾತ್ರ ಸಿನಿಮಾ ಹೈಪ್ ಬಗ್ಗೆ, ಅದ್ರ ಕಲೆಕ್ಷನ್ ಬಗ್ಗೆ ಯಾರು ಊಹೆ ಕೂಡ ಮಾಡಕ್ಕಾಗಲ್ಲ. ಯಾಕಂದ್ರೆ KGF 3 ಪ್ಲಸ್ ಸಲಾರ್ ಎರಡು ಸಿನಿಮಾಗಳ ಹೈಪ್ ಒಟ್ಟಿಗೆ ಸೇರುತ್ತೆ. ನೀಲ್ ಅವರು ಕೂಡ ತುಂಬಾ ವಿಷಯಗಳನ್ನ ಬಿಟ್ಕೊಟ್ಟಿದ್ದಾರೆ. ಸಲಾರ್ ಅಂದ್ರೆ ಆಲ್ಮೋಸ್ಟ್ ಬಲ್ಗೈ ಬಂಟ ಅಥವಾ ಈಗ ಶ್ರೀರಾಮನ್ಗೆ ಆಂಜನೇಯ ಇದ್ದ ಹಾಗೆ ಅಂತ ಅನ್ಕೊಳ್ಳಿ. ಆದ್ರೆ ಇಲ್ಲಿ ಆ ಶ್ರೀರಾಮ ಯಾರು, ಯಶ ಅಥವಾ ಮುಂದೆ ಬರುವಂತಹ ಜೂನಿಯರ್ NTR ಸಿನಿಮಾಗೆ ಲಿಂಕ್ ಮಾಡ್ತಾರ ಅಂತ ಕಾದ್ ನೋಡ್ಬೇಕು. ಈಗ ಸದ್ಯಕ್ಕೆ 2 ಪಾರ್ಟ್ ಅಂದ್ರೆ ಸಲಾರ್ ಕ್ಲೈಮ್ಯಾಕ್ಸ್ ತುಂಬಾ ಸ್ಟ್ರಾಂಗ್ ಇರಬೇಕು, KGF 2 ರೇಂಜ್ ಅಲ್ಲೇ ಇರಬೇಕು. ಅಂಡ್ ಕಾರ್ತಿಕ್ ಅವರ ಟ್ವೀಟ್ ಪ್ರಕಾರ ಇಂಡಿಯನ್ ಸಿನಿಮಾದಲ್ಲೇ 1 ಆಫ್ ದ ಬಿಗ್ಗೆಸ್ಟ್ ಕ್ಲೈಮ್ಯಾಕ್ಸ್ ಇದಾಗಿರುತ್ತಂತೆ. ಏನೇ ಆಗ್ಲಿ, ಸಲಾರ್ ಮೇಲೆ ಮತ್ತೆ KGF ಮೇಲೆ ದಿನೇ ದಿನೇ ಎಕ್ಸ್ಪೆಕ್ಟೇಷನ್ಸ್ ಗಳು ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾನೆ ಇದೆ. ಮದರ್ ಆಫ್ ಕೊಲಿಷನ್ಸ್ ಇಸ್ ಯೆಟ್ ಟು ಬಿ ವಿಟ್ನೆಸ್ಡ್. ಅಂದ್ರೆ ಒಬ್ಬ ಸ್ಟ್ರಾಂಗ್ ವ್ಯಕ್ತಿ ಅಥವಾ ವಯೋಲೆಂಟ್ ರಾಕಿ ಇನ್ನೊಬ್ಬ ಮೋಸ್ಟ್ ವಯೋಲೆಂಟ್ ವ್ಯಕ್ತಿ ಆಪೋಸಿಟ್ ಹೋದಾಗ ಆಗುವಂತಹ ಘಟನೆ ಕೊಲಿಷನ್ಸ್. ಸೊ ನೀವು ಸಲಾರ್ ಮತ್ತು KGF ಕ್ರಾಸ್ ಓವರ್ ಗೆ ರೆಡಿನಾ? ಈ ಕಂಟೆಂಟ್ ಬರ್ದಿರೋದು ನಿತಿನ್ ಮತ್ತು ಅದಕ್ಕೆ ಧ್ವನಿಯಾಗಿರೋದು ಮನು. ಸೈನಿಂಗ್ ಆಫ್.